ಕರ್ನಾಟಕ ಗಮಕ ಕಲಾ ಪರಿಷತ್ತಿನ ವಾಟ್ಸಪ್ ಗಮಕ ಸಮಾರಾಧನಾ ಸರಣಿಯಲ್ಲಿ ಎರಡನೇ ಸರಣಿ ಕನಕದಾಸ ವಿರಚಿತ ನಳಚರಿತ್ರೆ. ಕನಕದಾಸ ವಿರಚಿತ ನಳಚರಿತ್ರೆಯ ವಾಚನ ವ್ಯಾಖ್ಯಾನ ಸರಣಿಯ ಇಂದಿನ ಸಂಚಿಕೆಯನ್ನು ಆಲಿಸುತ್ತಿರುವ ಸಹೃದಯ ಶ್ರೋತೃಗಳೆಲ್ಲರಿಗೂ ನಮಸ್ಕಾರ. ಈ ದಿನ ವಾಚನವನ್ನು ಶ್ರೀಮತಿ ವೀಣಾ ಸುರೇಶ್ ಬೆಂಗಳೂರು ಇವರು ನಡೆಸಿಕೊಡ್ತಾ ಇದ್ದಾರೆ. ವ್ಯಾಖ್ಯಾನವನ್ನು ನಾನು ಶ್ರೀಮತಿ ಸೌಮ್ಯಶ್ರೀ ಶ್ರೀಕಂಠ ತಿಪ್ಪಟೂರಿನ ನಿವಾಸಿ ನಡೆಸಿಕೊಡ್ತಾ ಇದ್ದೇನೆ. ಕಥಾಭಾಗದಲ್ಲಿ ಈವರೆಗೆ ದಮಯಂತಿ ತನ್ನ ಪತಿಯನ್ನ ಕಾಣಲೇಬೇಕು ಅನ್ನುವ ತವಕದಿಂದ ಆತನನ್ನ ಗುರುತಿಸಲು ಪಟ್ಟ ಪಾಡು ಒಡ್ಡಿದ ನಾನಾ ಪರೀಕ್ಷೆಗಳನ್ನೆಲ್ಲ ತಾವು ಕೇಳಿದ್ದೀರಿ. ಈಗ ಅವಳು ತನ್ನ ಪತಿ ನಳನೇ ಈ ಬಾಹುಕ ಎಂದು ತಿಳಿದು ತನ್ನ ತಾಯಿಗೆ ಆತನನ್ನ ಕರೆಸೋದಕ್ಕೆ ತಿಳಿಸಿದ್ದಾಳೆ. ಮುಂದೇನಾಗಿದೆ ಪದ್ಯದಲ್ಲಿ ಕೇಳೋಣ. ಧರಣಿಪತಿಯ ಅನುಮತದೊಡು ಆತನ ಕರೆಸಿದಳು ನೃಪನರಸಿ ಬಾಹುಕನಿರದೆ ಬಂದನು ರಾಜಮಂದಿರದಲ್ಲಿ ಕೊಂಡಿರಲು ತರಳೆ ಮಾಸಿದ ಸೀರೆಯಲ್ಲಿ ಗರಗರಿಕೆ ತಪ್ಪಿದ ಚೆಲುವಿನಲ್ಲಿ ನಿಂದಿರಲು ಕಂಡನು ಸತಿಯ ತಲೆ ಬಾಗಿದನು ಲಜ್ಜೆಯಲ್ಲಿಯೇ. ದಮಯಂತಿ ತನ್ನ ತಾಯಿ ಹತ್ರ ಹೇಳಿರ್ತಾಳೆ, ನಳ ನೃಪನನ್ನ ನೀನು ಕರೆಸು ಅಂತ. ತನ್ನ ಮಗಳ ಅವಸ್ಥೆಯನ್ನು ನೋಡಿದ ಯಾವುದೇ ತಾಯಿಯಾದರೂ ಇವನಾದರೂ ನಳನಾಗಿ ತನ್ನ ಮಗಳಿಗೆ ಒಳಿತಾಗಲಿ ಅಂತ ತಕ್ಷಣವೇ ಕರೆಸಿಬಿಡ್ತಾ ಇದ್ರೇನೋ. ಆದರೆ ದಮಯಂತಿಯ ತಾಯಿಯು ಪ್ರತಿವ್ರತ ಧರ್ಮವನ್ನು ಅರಿತಿದ್ದವಳು. ರಾಜನಾದಂತಹ ತನ್ನ ಪತಿಯಾದಂತಹ ಭೀಮರಾಜನಿಗೆ ತಿಳಿಸಿ ಆತನ ಅನುಮತಿಯನ್ನು ಪಡೆದು ನಂತರ ಆ ಬಾಹುಕನನ್ನು ಕರೆಸ್ತಾಳೆ ಅಂತ. ತಾಯಿಯಂತೆ ಮಗಳು, ನೂಲಿನಂತೆ ಸೀರೆ, ಇಂತಹ ಸಂಸ್ಕಾರವಂತ ತಾಯಿಯ ಮಗಳಾಗಿದ್ದರಿಂದಲೇ ದಮಯಂತಿಯೂ ಕೂಡ ಪತಿವ್ರತ ಶಿರೋಮಣಿಯಾಗಿರಬಹುದು. ಧರಣಿಪತಿಯ ಅನುಮತಿಯನ್ನ ಪಡೆದು ಆತನನ್ನ ಕರೆಸಿದ್ದಾರೆ. ಯಾರು? ದಮಯಂತಿಯ ತಾಯಿ. ಬಾಹುಕ ತಕ್ಷಣವೇ ಬಂದು ಅಲ್ಲಿ ರಾಜಮಂದಿರದಲ್ಲಿ ಕುಳಿತಿದ್ದಾನೆ. ಇಲ್ಲಿ ದಮಯಂತಿ ಯಾವ ರೀತಿ ಬಂದು ನಿಂತಿದ್ದಾಳೆ ಅಂದರೆ, ಮಾಸಿದ ಸೀರೆಯಲ್ಲಿ ಯಾವುದೇ ಅಚ್ಚುಕಟ್ಟು ಸ್ವಚ್ಛವಿಲ್ಲದಂತಹ ಸೀರೆಯನ್ನ ಉಟ್ಟು ಬಂದು ನಿಂತಿದ್ದಾಳೆ. ಅದನ್ನ ಕಂಡಂತಹ ನಳ ನೃಪತಿ ತಲೆ ಬಾಗಿಸಿದ್ದಾನೆ. ಇಂತಹ ಅನುರೂಪವಾದಂತಹ ತನ್ನ ಪ್ರೀತಿ ಪಾತ್ರಳಾದಂತಹ ಸತಿಯನ್ನ ಒಂದು ಅರಣ್ಯದಲ್ಲಿ ನಟ್ಟ ರಾತ್ರಿ ಆಕೆ ನಿದ್ದೆ ಹೋಗಿದ್ದಾಗ ನಾನು ಬಿಟ್ಟು ಹೋದನಲ್ಲ ಅನ್ನುವಂತಹ ಒಂದು ಅಳಕು ಬಹಳವಾಗಿ ಇದೆ ನಳ ನೃಪತಿಗೆ. ಹಾಗಾಗಿ ತಲೆ ಬಾಗಿಸಿ ಲಜ್ಜೆಯಿಂದ ನಿಂತಿದ್ದಾರೆ. ಮುಂದೇನು ಕೇಳೋಣ. ಹಿಮಕರಾನ್ವಯ ತಿಲಕ ವಸುಧಾರಮಣ ಪುಣ್ಯೋದಯ ಸುಭಾಷಿತ ವಿಮಲ ಗುಣ ಚಾರಿತ್ರ ಸನ್ನುತ ಸತ್ಯ ಸಂಚಾರ ಕುಮತಿ ಪುಷ್ಕರ ಮುನಿದನೆ ವಿಕ್ರಮ ದರಿದ್ರತೆ ಬಂದುದೇ ಸಾಕು ಅಮಿತ ಭುಜಬಲ ಪಾಲಿಸು ಎಂದಳು ಪತಿಗೆ ದಮಯಂತಿ. ನಳ ದಮಯಂತಿಯರ ಇಷ್ಟು ದಿನದ ಅಗಲಿಕೆ, ಆ ಪಾಡು, ವಿರಹದ ನೋವು, ಎಲ್ಲಾ ಸಂಕಷ್ಟ ಈಗಲಾದರೂ ಕೊನೆಗಾಣಲಿ ಎಂಬ ಆಶಯದಿಂದ ತನ್ನ ಪತಿಯ ಮನವೊಲಿಸೋದಕ್ಕೆ ದಮಯಂತಿ ಈ ರೀತಿ ಹೇಳ್ತಾ ಇದ್ದಾಳೆ. ನಿಷಧ ಚಕ್ರವರ್ತಿಯಾಗಿ ಚಂದ್ರವಂಶಕ್ಕೇ ತಿಲಕಪ್ರಾಯರಾಗಿದ್ದ ಭೂಮಿಯ ಒಡೆಯನಾಗಿದ್ದವರು ನೀವು. ಪುಣ್ಯವಂತರು, ಹಿತಮಿತವಾದ ಮಾತನಾಡುವವರು, ಯೋಗ್ಯರು, ಶೀಲ ಗುಣ ಸಂಪನ್ನರು, ಗೌರವಕ್ಕೆ ಪಾತ್ರರು, ಮೇಲಾಗಿ ಸತ್ಯಸಂಧರು.
ದುಷ್ಟನಾದ ಆ ಪುಷ್ಕರ ನಿಮ್ಮಂತಹ ಸದ್ಗುಣಿಗಳಲ್ಲಿ ದ್ವೇಷಬುದ್ಧಿಯನ್ನು ಮಾಡಿ ಮುನಿದು ನಮಗೆ ಈ ಅವಸ್ಥೆಯನ್ನು ತಂದನಲ್ಲ. ಎಂತಹ ಮಾತು ನೋಡಿ, ವಿಕ್ರಮ ದರಿದ್ರತೆ. ರಾಜನಿಗೆ ಇರಬೇಕಾದಂತಹ ಶ್ರೇಷ್ಠ ಗುಣಗಳಲ್ಲಿ ಒಂದು ವಿಕ್ರಮ, ಅದಕ್ಕೆ ಬಡತನ ಬಂದುಬಿಟ್ಟಿದೆಯಾ? ಸಾಕು ಸಾಕು, ಅತಿಶಯ ಭುಜ ಬಲ ಹೊಂದಿರುವಂತಹ ನೀವು ನನ್ನನ್ನು ಈಗಲಾದರೂ ರಕ್ಷಿಸಿ ಅಂತ ಬೇಡ್ಕೊಳ್ತಾ ಇದ್ದಾಳೆ ದಮಯಂತಿ. ಮುಂದುವರೆದು ಹೇಳ್ತಾಳೆ. ಮುನ್ನ ಮಾಡಿದ ಕರ್ಮ ಫಲ ಋತುಪರ್ಣನಲ್ಲಿ ಸೇವೆಯನ್ನು ಮಾಡುವುದು ಉನ್ನತಿಗೆಯಲ್ಲಿ ಬಂದುದೇ ಮಿಗೆ ಸಾರ್ವಭೌಮರಿಗೆ ತನ್ನ ಪುಣ್ಯದ ಹಾನಿತಾನಿದು ಇದಕ್ಕೆನ್ನು ಬಳಲುವುದೇನು ಗುಣ ಸಂಪನ್ನ ರಕ್ಷಿಸು ಸತಿಯನು ಎಂದೆರಗಿದಳು ಪದಯುಗಕ್ಕೆ. ಮುಂದುವರಿಸಿ ಮತ್ತೆ ದಮಯಂತಿ ಸಮಾಧಾನದ ನುಡಿಯಿಂದ ಹೇಳ್ತಾಳೆ, ಪೂರ್ವ ಜನ್ಮದಲ್ಲಿ ಮಾಡಿದ ಕರ್ಮದ ಫಲವಲ್ಲದೆ ಇದು ಮತ್ತೇನು ಬೇರೆಯಲ್ಲ. ನನ್ನ ಯಾವುದೋ ಜನ್ಮದ ದುಷ್ಕೃತ್ಯದ ಫಲವಾಗಿ ಈ ದುಸ್ಥಿತಿ ಇಂದು ಒದಗಿದೆ. ಋತುಪರ್ಣನಲ್ಲಿ ಚಕ್ರವರ್ತಿಯಾಗಿದ್ದಂತಹ ಸಾರ್ವಭೌಮರಾದ ನೀವು ಸೇವೆಯನ್ನು ಮಾಡುವಂತಹ ಪರಿಸ್ಥಿತಿ ಬಂದೊದಗಿದೆಯಲ್ಲ. ಇದಕ್ಕೆ ಕಾರಣ ನನ್ನ ಪುಣ್ಯ ಕ್ಷಯವಾಗಿರುವುದು, ನನ್ನ ಪುಣ್ಯ ಕಡಿಮೆಯಾಗಿರುವುದೇ ಇದಕ್ಕೆ ಕಾರಣ ಅಂತ ಹೇಳ್ತಾಳೆ. ಸಾಮಾನ್ಯವಾಗಿ ಮನುಷ್ಯರಿಗೆ ಕೆಟ್ಟ ಕಾಲ ಅಥವಾ ಕೆಟ್ಟ ಪರಿಸ್ಥಿತಿ ಬಂದಾಗ ಅದಕ್ಕೆ ಕಾರಣ ಮತ್ತೊಬ್ಬರು ಅಂತ ಬೆರಳು ಮಾಡಿ ತೋರಿಸುವಂಥದ್ದು ಸರ್ವೇ ಸಾಮಾನ್ಯ. ಇದು ಮನುಷ್ಯನ ದೌರ್ಬಲ್ಯ ಅಂತ ಕಾಣಿಸುತ್ತೆ. ಅದೇ ಸ್ಥೈರ್ಯದಿಂದ ಕೂಡಿದಂತಹ ಭಾರತ ನಾರಿಯ ಸಂಸ್ಕೃತಿಯನ್ನು ಎತ್ತಿ ತೋರಿಸ್ತಾ ಇದ್ದಾಳೆ ನೋಡಿ ಇಲ್ಲಿ ದಮಯಂತಿ. ತನ್ನ ಕಷ್ಟಕ್ಕೆ ತನ್ನ ಪತಿಯಾದ ನಳ ಮಹಾರಾಜನನ್ನು ದೂಷಿಸದೆ ಅವಳು ಹೇಳ್ತಾಳೆ, ಇದಕ್ಕೆ ಕಾರಣ ನನ್ನ ಪೂರ್ವಜನ್ಮದ ಕರ್ಮ ಅಂತ ಕರ್ಮದ ಪಾಠವನ್ನು ಹೇಳ್ತಾಳೆ. ಹಾಗೆಯೇ ತನ್ನ ಪರಿಸ್ಥಿತಿಯನ್ನು ಒಪ್ಪಿಕೊಳ್ತಾ ಇದ್ದಾಳೆ. ಹಾಗಾಗಿ ಗುಣಸಂಪನ್ನರಾಗಿರುವಂತಹ ನೀವು ದಯಮಾಡಿ ಇನ್ನಾದರೂ ನನ್ನನ್ನು ರಕ್ಷಿಸಿ ಅಂತ ನಳ ಮಹಾರಾಜನ ಕಾಲಿಗೆ ಎರಗಿ ಅಂಗಲಾಚಿ ಬೇಡ್ಕೊಳ್ತಾ ಇದ್ದಾಳೆ ಪತಿವ್ರತ ಶಿರೋಮಣಿಯಾದ ದಮಯಂತಿ. ತುರುವ ಹಿಡಿದೆತ್ತಿದನು ಸತಿಯ ಅಳಸುರಿವ ಕಂಬನಿದೊಡೆದು ನುಡಿದನು ಬರಿದೆ ಚಿಂತಿಸಲೇಕೆ ಮಾನಿನಿ ಮಾನಿನಿ ಬಿಡು ಮನೋವ್ಯಥೆಯ ಅರಿಯದವಳೆ ನೀನು ಲೋಕದ ಸರಸಿಜಾಕ್ಷಿಯರೆಲ್ಲರಿಗೆ ವರ ಗುರುವನ ಬರಿದೆ ಎನ್ನ ಬಯಸಲು ಬೇಡ ಹೋಗಂದ. ತನ್ನ ಪಾದದ ಬಳಿ ಬೇಡ್ತಾ ಅಳ್ತಾ ಕಂಬನಿಯನ್ನು ಸುರಿಸ್ತಾ ಇರುವಂತಹ ಸತಿಯನ್ನು ಕಂಡ ನಳಮಹಾರಾಜ ಪ್ರೀತಿಯಿಂದ ಆಕೆಯ ತಲೆಯನ್ನು ಹಿಡಿದೆತ್ತಿ ಅವಳ ಕಣ್ಣೀರನ್ನು ಒರೆಸಿ ಹೇಳ್ತಾನೆ, ಸುಮ್ಮನೆ ಚಿಂತಿಸಬೇಡ, ಬಿಟ್ಟು ಬಿಡು, ನಿನ್ನ ಮನಸ್ಸಿನಲ್ಲಿರುವಂತಹ ಈ ವೇದನೆಯನ್ನು ಬಿಟ್ಟು ಬಿಡು ಅಂತ ಹೇಳ್ತಾನೆ. ಕಾಡಿನಲ್ಲಿ ಮಧ್ಯರಾತ್ರಿ ಆಕೆಯನ್ನು ತೊರೆದ ಅಳುಕು ಮೊದಲೇ ನಳಮಹಾರಾಜನಿಗೆ ಇದೆ. ಹಾಗಾಗಿ ಹೇಳ್ತಾನೆ, ನೀನೇನು ತಿಳಿಯದವಳೆ, ಈ ಲೋಕದ ಎಲ್ಲ ನಾರಿಯರಿಗೆ ಆ ನಾರಿ ಕುಲಕ್ಕೆ ಗುರುವಂತೆ ಆದರ್ಶಪ್ರಾಯಳಾಗಿ ಇದ್ದೀಯಮ್ಮ ನೀನು, ಹಾಗಾಗಿ ಸುಮ್ಮನೆ ನನ್ನಂತಹವನನ್ನು ನೀನು ಬಯಸಬೇಡ, ಹೋಗು ಅಂತ ಹೇಳಿಬಿಡ್ತಾನೆ. ಮುಂದುವರೆದು ಏನು ಹೇಳ್ತಾನೆ ಕೇಳು. ವಿನಯ ಹೇನನು ತಾನು ಮನದಲ್ಲಿ ನೆನೆದು ತಪ್ಪಿದ ನಿರ್ತಯನು ಕಾನನದಿ ನಿನ್ನನು ಬಿಸುಟು ಕಡೆದ ದುರಾತ್ಮ ಬಾಹಿರನ ನೆನೆವರೇ
ದಮಯಂತಿಯ ಸ್ವಯಂವರಕ್ಕಾಗಿ ಋತುಪರ್ಣನೊಂದಿಗೆ ನಳಮಹಾರಾಜ ಆ ವಿದರ್ಭ ನಗರಕ್ಕೆ ಬಂದಿರುವಂಥದ್ದು. ಅಲ್ಲಿ ಬೇಡ್ತಾ ಇರುವಂತಹ ತನ್ನ ಪತ್ನಿಗೆ ಈ ರೀತಿ ಮುಂದುವರೆದು ಹೇಳ್ತಾನೆ, ನಾನು ಅವಿನೀತನು, ಮೋಸ ಮಾಡಿದಂತಹ ನಿಷ್ಕರುಣಿ ನಾನು, ನಿನ್ನನ್ನು ಅರಣ್ಯದಲ್ಲಿ ಬಿಟ್ಟು ತೆರಳಿದ ದುರಾತ್ಮ, ನನ್ನಂತಹ ಬಹಿಷ್ಕೃತನನ್ನು ಯಾರಾದರೂ ಸ್ಮರಿಸುತ್ತಾರೆಯೇ? ಮರುಳರಂತೆ ಆಡಬೇಡ, ನಿನಗೆ ಇಂದು ನಡೀತಾ ಇರುವಂತಹ ಪುನಃ ಸ್ವಯಂವರ ಏನು ನಡೀತಾ ಇದೆ ಅದರಲ್ಲಿ ನೀನು ನಿನ್ನಗೆ ಅನುರೂಪವಾದಂತಹ, ನಿನ್ನ ಮನಸ್ಸಿಗೆ ಹಿಡಿಸುವಂತಹ, ಸರಿಹೊಂದುವಂತಹವರನ್ನು ಮತ್ತೆ ವರಿಸು, ನನ್ನನ್ನು ಬಿಡು ಅಂತ ನಳಮಹಾರಾಜ ಹೇಳಿಬಿಡ್ತಾನೆ. ಮುಂದುವರೆದು ಕಥೆ ಏನಾಗತ್ತೆ, ಮುಂದೆ ಏನು ನಡೆಯುತ್ತೆ ಅನ್ನೋದನ್ನು ನಾಳಿನ ಸಂಚಿಕೆಯಲ್ಲಿ ಆಲಿಸಿ. ನಮಸ್ಕಾರಗಳು.